ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಗುರುಗಳಾದಂತಹ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಲ್ಲಿ ನನ್ನ ನಮನಗಳು. ನಾನು ಪ್ರಸನ್ನ ಕುಮಾರ್, ನಾಡಿ ಜ್ಯೋತಿಷ್ಯ ಪರಿಷತ್ ಶಿವಂ ಗುರುಕುಲದ ವಿದ್ಯಾರ್ಥಿ. ಕಳೆದ ಒಂದು ವರ್ಷದಿಂದ ಶಿವಂ ಗುರುಕುಲದಲ್ಲಿ ನಾನು ಸಾಕಷ್ಟು ಜ್ಯೋತಿಷ್ಯ ಶಾಸ್ತ್ರದ ಅಭ್ಯಾಸವನ್ನು ಮಾಡ್ತಾ ಇದ್ದೇನೆ. ಇಂದಿನ ವಿಷಯವಾಗಿ ನವಗ್ರಹ ಯಂತ್ರಗಳು ಅನ್ನುವಂತಹ ವಿಷಯವನ್ನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಪ್ರತಿದಿನ ನಾವು ನಿತ್ಯ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತೇವೆ ಮತ್ತು ಆ ಸಮಸ್ಯೆಗಳ ಕಾರಣ ನಮಗೆ ಗೊತ್ತಿರೋದಿಲ್ಲ. ಆ ಸಮಸ್ಯೆಗಳ ಕಾರಣ ಏನಿದೆ ಅನ್ನೋದನ್ನು ನಾವು ತಿಳಿದುಕೊಳ್ಳದೆ ಹೋದಲ್ಲಿ ಇನ್ನೂ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ತೊಂದರೆಗೆ ಈಡಾಗ್ತೀವಿ. ಸೊ ಈ ತೊಂದರೆಗೆ ಕಾರಣಗಳೇನು ಅಂತ ನಾವು ನೋಡಲಿಕ್ಕೆ ಹೊರಟಾಗ ಈ ಬ್ರಹ್ಮಾಂಡದಲ್ಲಿ ಗ್ರಹಗಳು ನಮ್ಮನ್ನು ನಿಯಂತ್ರಿಸ್ತವೆ. ನಮ್ಮ ಜಾತಕದಲ್ಲಿ ಗ್ರಹಗಳ ಒಂದು ಏನು ಚಲನೆ ಇರ್ತದೆ ಮತ್ತು ಅವುಗಳ ಒಂದು ಸಂಯೋಗ ಆಗಲಿ, ಇವುಗಳು ನಮಗೆ ಆ ಕಾರಕತ್ವಗಳನ್ನು ನೀಡ್ತಾ ಇರ್ತದೆ. ಮತ್ತು ಅದರಿಂದ ಏನು ಅನುಕೂಲತೆಗಳಿದೆ ಮತ್ತು ಏನು ಅನಾನುಕೂಲತೆಗಳಿದೆ ಅವುಗಳೆಲ್ಲವೂ ಕೂಡ ಗ್ರಹಗಳಿಂದಲೇ ಉಂಟಾಗ್ತಾ ಇರುತ್ತೆ. ಸಮಸ್ಯೆಗಳ ಪರಿಹಾರಕ್ಕಾಗಿ ಜ್ಯೋತಿಷ್ಯದಲ್ಲಿ ಯಂತ್ರಗಳು ಅನ್ನುವಂತಹದ್ದು ಬಹಳ ಆದರಣೀಯ ಮತ್ತು ಪ್ರಮುಖವಾದ ವಿಷಯವಾಗಿದೆ. ಇದರಲ್ಲಿ 19 ಪೂಜ್ಯನೀಯ ಮತ್ತು 108 ಧಾರಣೀಯ ಯಂತ್ರಗಳ ಬಗ್ಗೆ ನಾವು ತಿಳಿದುಕೊಳ್ಳಬಹುದಾಗಿದೆ. ಸಾಮಾನ್ಯವಾಗಿ ಗಮನಿಸಿದಾಗ ಶ್ರೀಚಕ್ರ ಯಂತ್ರ, ನವಗ್ರಹ ಯಂತ್ರಗಳು, ಹಾಗೆ ವಾಸ್ತು ಯಂತ್ರ ಮತ್ತು ವ್ಯಾಪಾರದ ಯಶಸ್ಸಿಗಾಗಿ ಯಂತ್ರ, ಮತ್ತು ವಿವಾಹದ ಸಮಸ್ಯೆಗಳು ನಿವಾರಣೆ ಆಗುವುದಕ್ಕಾಗಿ ಯಂತ್ರ, ಮತ್ತು ಸಂತಾನ ಕಾರಣಕ್ಕಾಗಿ ಪಡೆಯತಕ್ಕಂಥ ಯಂತ್ರ, ಹೀಗೆ ನಾನಾ ರೀತಿಯ ಯಂತ್ರಗಳನ್ನು ನಾವು ಇದರಲ್ಲಿ ನೋಡಬಹುದು. ಯಂತ್ರಗಳು ಸಕಾರಾತ್ಮಕ ಮತ್ತು ಪವಿತ್ರ ಶಕ್ತಿಯನ್ನು ಹೊಂದಿರ್ತದೆ. ಸಾಮಾನ್ಯವಾಗಿ ಯಂತ್ರಗಳನ್ನು ತಾಮ್ರದ ತಗಡಿನ ಮೇಲೆ ಮತ್ತು ಬೆಳ್ಳಿಯ ತಗಡಿನಲ್ಲಿ ಸಾಮಾನ್ಯವಾಗಿ ಯಂತ್ರಗಳನ್ನು ತಾಮ್ರ ಮತ್ತು ಬೆಳ್ಳಿಯಲ್ಲಿ ರಚನೆ ಮಾಡಲಾಗ್ತದೆ. ಸೊ ಈ ಯಂತ್ರಗಳನ್ನು ರಚನೆ ಮಾಡುವುದಕ್ಕೆ ಯಂತ್ರ, ಮಂತ್ರ, ತಂತ್ರ ಇವುಗಳ ಮೂಲಕ ನಾವು ಯಂತ್ರಗಳ ರಚನೆಯನ್ನು ಮಾಡೋದನ್ನು ಕಾಣಬಹುದು. ನೆಮ್ಮದಿ, ಆರೋಗ್ಯ, ಯಶಸ್ಸು ಮತ್ತು ಸಮೃದ್ಧಿ ಇವೆಲ್ಲವೂ ಕೂಡ ಯಂತ್ರಗಳ ಮೂಲಕ ನಾವು ಪಡೆಯಬಹುದಾಗಿದೆ. ಗ್ರಹಗಳ ಮಾರಕತ್ವವನ್ನು ಸ್ವಲ್ಪ ಮಟ್ಟಿಗೆ ನಾವು ತಡೆದುಕೊಳ್ಳಲು ಯಂತ್ರಗಳನ್ನು ಪಡೆಯತಕ್ಕಂತಹದ್ದು ಬಹಳ ಉತ್ತಮ ಅಂತ ಹೇಳ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ ಪರಿಹಾರ ಯಂತ್ರಗಳನ್ನು ಪಡೆಯಿರಿ. ಇದಕ್ಕೆ ನಾಡಿ ಜ್ಯೋತಿಷ್ಯ ಸಹಕಾರ ನೀಡ್ತದೆ. ಹಾಗೆಯೇ ಇನ್ನೂ ಹೆಚ್ಚಿನ ವಿಷಯಗಳಿಗೆ ನೀವು ಈ ಕೆಳಕಂಡ ದೂರವಾಣಿ ಸಂಖ್ಯೆಗಳನ್ನು ಸಂಪರ್ಕಿಸಿ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಂಥ ಶಿವಂ ಗುರುಕುಲಕ್ಕೆ ನನ್ನ ಧನ್ಯವಾದಗಳು. ಸರ್ವೇ ಜನೋ ಸುಖಿನೋ ಭವಂತು.